Hello everyone, welcome back to my channel. Welcome back to you all Vidya's poultry farm. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ. ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ನೋಡಿ ಡೇ 2 ನೈಟ್ ಟೈಮ್. ಇದು ಪೇಪರ್ ಎಲ್ಲ ತೆಗೆದಿಲ್ಲ, ಮರಿಗಳನ್ನು ಇಳಿಸಿದೆಲ್ಲ ನೋಡಿದ್ದೀರಿ ಅನ್ಕೋತೀನಿ. ಇದು ಪೇಪರ್ ರಿಮೂವ್ ಮಾಡಿದ ಮೇಲೆ ನೆಕ್ಸ್ಟ್ ಡೇ 3 ಇದು ಪೇಪರ್ ರಿಮೂವ್ ಮಾಡಿದ್ದೀವಿ ನೋಡಿ. 2 ದಿನ ಇಟ್ಟರೆ ಸಾಕಾಗುತ್ತೆ ಪೇಪರ್, ಮತ್ತು ಅದು ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಫೀಡರಲ್ಲಿ ತಿಂತಾವಲ್ಲ ಮರಿಗಳು ಫೀಡ್, ಅದು ಮತ್ತು ಪೇಪರ್ನ ಅಗತ್ಯ ಇರೋದಿಲ್ಲ. ಅದು ಪೇಪರ್ ತೆಗೆದ್ರೆ ಆಯಿತು. ಇದು ನೆಕ್ಸ್ಟ್ ಡೇ 4 ಇದು. ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದೀವಿ ಪ್ಲೇಸ್, ಇಲ್ಲಿ ತನಕ ಬಿಟ್ಟಿದ್ದೀವಿ. ದೊಡ್ಡ ಫೀಡರಲ್ಲಿ ಇಟ್ಟಿದ್ದೀವಲ್ಲ ಎಕ್ಸ್ಟ್ರಾ, ಅದು ಎಕ್ಸ್ಟೆಂಡ್ ಮಾಡಿರೋದು. ಇದು ಈವ್ನಿಂಗ್ ಟೈಮಲ್ಲಿ ನೋಡಿ ಡ್ರಮ್ಮನ್ನು ಸುತ್ತ ಕೆಳಗೆ ಕೂತಿದ್ದಾವೆ ನೋಡಿ. ಇದರ ಅರ್ಥ ಅವುಗಳಿಗೆ ಇನ್ನು ಬ್ರೀಡಿಂಗ್ ಬೇಕು ಅಂತ, ಕೋಲ್ಡ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಮರಿಗಳಿಗೆ. ಡ್ರಮ್ಮಿಗೆ ಬೆಂಕಿ ಹಾಕಬೇಕು ಅಂತ ಅರ್ಥ. ಮತ್ತು ಇದರಲ್ಲಿ ಹಾಗೆ ಬರ್ತಾ ಇದೆ, ಬೆಂಕಿ ಇದೆ. ಸ್ವಲ್ಪ ಡ್ರಮ್ಮಿಂದು ಕಟ್ಟಿಗೆಲ್ಲ ಆ ಕಡೆ ಈ ಕಡೆ ಮಾಡಿದರೆ ಸ್ವಲ್ಪ ಬಿಸಿ ಆಗುತ್ತೆ. ಬೆಂಕಿ ಹಾಕಬೇಕು. ನೋಡಿ ಇದು ಲೇಟ್ ನೈಟ್, ಬೆಂಕಿ ಕೂಡ ಉರಿತಾ ಇದೆ ನೋಡಿ. ಎಲ್ಲ ಡ್ರಮ್ಮನ್ನು ಸುತ್ತಾನೆ ಕೂತಿದ್ದಾವೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.